ಹುಡುಗಿನಿ ಮಲ್ಲಿಗೆ ಹೂವ ಯಾರನ ಇಟ್ಟೇನ ದೇವ ಯಾರನ ಮಾಡಲಿಲ್ಲವ್ವ ಇಬ್ಬರ ಒಳಗ ಬನ್ನುವ ನಿಮ್ಮ ಹವ ಬಾಳ ಮಾಡ್ರ ನನಗ ನಿಮ್ಮ ಹವ ಬಾಳ ಮಾಡ್ತಾಳ ನನಗ ಕಾಸ ಹಳೆಯ ಇದ್ದರು ನನಗ ಮಣಿಗ್ಯಾಕ ಬಂದೆ ಅಂತಾಳ ಸಿಂಪಲ್ ರಾಣಿ ಡಿಂಪಲ್ ರಾಣಿ ನನಗೆ ಅಂತ ಬರಿದಾಳ ಹಾಲಿಪಾಕ್ ರೀ ಹಾಲಿಪಾಕ್ ತಾಜಾ ತಾಜಾ ಮಾಲ್ ಈಗ ಲೋಕಾಪುರದಿಂದ ತೊಗೊಂಬಂದೇನ್ರಿ ಹಾಲಿಪಾಕ ಬರ್ರಿ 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 ಅವ್ನು ಅಡ್ಡಿ ಬದ್ನೂರ್ ಜಾತ್ರೆ ಒಳಗ ಹಾಲಿಪಾಕ್ ಮಾರಕತ್ತಿದ್ನಿ ಮೂರಟ್ಟಿ ರಂಗವತಿ ನಂದ್ಲು ಏ ಸಾಯ್ಬಾ ನಿನ್ನ ಹಾಲಿಪಾಕ ಸರಿ ಇಲ್ಲ ನಮ್ಮೂರ ಹನುಮಪ್ಪಂದು ಕಡಿವಾರ ಐತಿ ಅಲ್ಲೇ ತಗೊಂಡ್ ಬಾ ಯಾಕತ್ತಂದ್ರ ಅಲ್ಲೇ ಮಾರ್ತಾವು ಮತ್ತ ನಿನಗ ಒಟ್ಟಿಗೆ ಒಂದ್ ಸ್ವಲ್ಪ ಊಟ ಸಿಗ್ತತ ಹೇಳಿದ್ರೆ ಅದಕ್ಕೆ ಈ ಜುನ್ನೂರ್ ಊರಾಗ ಬಂದಿವು ಅಣ್ಣ ಈ ಜುನ್ನೂರ್ ಊರ ಅಣ್ಣ ಹಾಕಕ ಪ್ರಸಿದ್ಧಿ ಆಗೈತ್ರಿ ಮುದೋಳ ತಾಲೂಕಿನಾಗ ಅದಕ್ಕೆ ನಾವು ಒಂದ್ ಸ್ವಲ್ಪ ಬಂದ ಇಲ್ಲಿ ಅಣ್ಣ ಉಣ್ಣಾಕ್ ಬಂದಿ ಇರ್ಲಿ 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 ಬಂದ್ರ ಮಾಮನ ಬುಲೆಟ್ ಗಾಡಿ ಬಂದ್ರ ಮಾಮನ ಬುಲೆಟ್ ಗಾಡಿ ಬಡ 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 ಗಾಡಿ ಬಡ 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 ಕಾಲೇಜ ಹುಡುಗರ ಪೈಕಿ ಪೈಕಿ ಡೊಲಕ ಮನದಾಗ ಹಂಗೈತಿ ದಡ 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 ಮನದಾಗ ಹಂಗೈತಿ ದಡ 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 ಮಾಮ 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 ಬುಲೆಟ್ ಮಾಮ ಏ ಮಾಮ ಆರೆಂಜ ಮಾಮ ಗಿಡ್ಡಿ ಸೈಕಲ್ ಹತ್ತಾಳ ನಮ್ಮೂರ್ ಸಾಲಿಗೆ ಹೊಂಟಾಳ ಗಿಡ್ಡಿ ಸೈಕಲ್ ಹತ್ತಾಳ ನಮ್ಮೂರ್ ಸಾಲಿಗೆ ಹೊಂಟಾಳ ನನ್ನ ನೋಡಿ ನಗತಾಳ ಕಣ್ಣ ಹೊಡೆದ ಹೊಡಿತಾಳ ನನ್ನ ನೋಡಿ ನಗತಾಳ ಕಣ್ಣ ಹೊಡೆದ ಹೊಡಿತಾಳ ನಿನ್ನ ಗಾಡಿಗೆ ನಾಕಗೆರ ನಿನ್ನ ಗಾಡಿಗೆ ನಾಕಗೆರ ಆದರ ಹೆಂಗೋ ಪಂಚರ ನೀಯದಿಯೋ ಬಾಳ ಬಾಂಡ ನಾನೆಂದು ಜಗ್ಗ ಮಂಡ ನೀಯದಿಯೋ ಬಾಳ ಬಾಂಡ ನಾನೆಂದು ಜಗ್ಗ ಮಂಡ ನಿನ್ನ ಗಾಡಿಗೆ ನಾಕಗೆರ ನಿನ್ನ ಗಾಡಿಗೆ ನಾಕಗೆರ ಆದರ ಹೆಂಗೋ ಪಂಚರ ನೀಯದಿಯೋ ಬಾಳ ಬಾಂಡ ನಾನೆಂದು ಜಗ್ಗ ಮಂಡ ನೀಯದಿಯೋ ಬಾಳ ಬಾಂಡ ನಾನೆಂದು ಜಗ್ಗ ಮಂಡ ಕೆಂಪನ ಗಲ್ಲದ ಪೋರೆ ಅಲ್ಲಿ ನೋಡಬೇಡ ನನ್ನ ಮಾರೆ ಮೈ ಮರೆತ ಕೊಂತಾಗ ನನ್ನ ನೋಡ್ಯಾಳ ನನ್ನ ಮಾರೆ ಪಂಚಮಿ ಜೋಕಾಲಿ ಅಡಣ ಜೋಡಿಲಿ ಮಾವ ನೀ ಇಲ್ಲದೆ ಸಾಕಂದ್ರು ದೇಖೈತ್ರು ಬಿಡ ಬ್ಯಾಡ ಮಾವ ನನ್ನ ಹೊಳ್ಳಿ ನನ್ನ ಸಾಬೇಕನಿಲ್ಲ ಬಿಡ ಬ್ಯಾಡ ಮಾವ ನನ್ನ ಹೊಳ್ಳಿ ನನ್ನ ಸಾಬೇಕನಿಲ್ಲ ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ ಮಾವ ಇಲ್ಲದೆ ಏಕದ್ರು ಸಾಕಂದ್ರು ಬಿಡ ಬ್ಯಾಡ ಮಾವ ನನ್ನ ಹೊಳ್ಳಿ ನನ್ನ ಸಾಬೇಕನಿಲ್ಲ ಬಿಡ ಬ್ಯಾಡ ಮಾವ ನನ್ನ ಹೊಳ್ಳಿ ನನ್ನ ಸಾಬೇಕನಿಲ್ಲ ಹುಡುಗಿ ನಿನ್ನ ಗ್ಯಾರೇಜದಾಗ ಕಡಲೇನ ಹೌದಾ ಹೆಂಗ ಆಗ್ತತೆ ಮನದಾಗ ಏ ಹುಡುಗಿ ಏ ಹುಡುಗ ಎಲ್ಲಿ ನಾ ಎಲ್ಲೈತೆ ಎಲ್ಲ ಕರ್ಮರವನ ಹೋಗು ನಡಿ ಇಲ್ಲ ಸಾಲಿ ಸಂಧ್ಯಾಗ ಹುಡುಗ ನಿನ್ನ ಗ್ಯಾರೇಜದಾಗ ಏನ್ ಚಂದ ಕಾಣತೈತೋ ಹುಡುಗ ನಿನ್ನ ಕಪಾಟದಾಗ ಏನ್ ಚಂದ ಕಾಣತೈತೋ ಹೆಂಗೋ ಆರ್ತತಿ ಮನದಾಗ ಈ ಹುಡುಗ ಹೇಳು ಹುಡುಗಿ ಬರ್ತೀಯೇನ ಏನು ಹೇಳ ಹೋಗು ನಡಿ ಕಪ್ಪಿನ ಪಡದಾಗ ಹುಡುಗ ನಿನ್ನ ಗ್ಯಾರೇಜದಾಗ ಏನ್ ಚಂದ ಕಾಣತೈತೆ ಹುಡುಗ ನಿನ್ನ
ಹೆಂಗಾಕತ್ ನಮ್ಗ ಗೊತ್ತಾಗವಲ್ ನೋಡ. ಅವನ ಕೇಳೋದು ಆಕಿನ ಕೇಳೋದು ಅವ್ನು ಹೇಳ್ತಾನ. ಹೊಗುನ್ನಡಿ ಕಬ್ಬಿನ ಬಾಳಾಗ ಗಾಡಿ ಒಳಗ ಹುಡುಗಿ ನಿನಗೆ ಯಾರಿಸುವಾಗ ಬಿಡನೇನ ಗಾಡಿ ಒಳಗ ಹೆಂಗೆಂಗ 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 ಅಕ್ಕತಿ ಮಣವಾಗ ಹೊಗುನ್ನಡಿ ಸಾರಿ ಸರಿಯಾಗ ಹೊಗುನ್ನಡಿ ಸಾರಿ ಸರಿಯಾಗ ಹೊಗುನ್ನಡಿ ಕಬ್ಬಿನ ಬಾಳಾಗ ಹೊಗುನ್ನಡಿ ಬಿಗಿಜಲ ಕರ್ಜಾಗ ಏನ್ ಪೋಸ್ಟ್ ಮ್ಯಾನ್ ನಿಂಗೆ ಆಗ್ಬಾರ್ದಾಗಿತ್ತು. ಈ ಪೋಸ್ಟ್ ಮಾಡಿ ಏ ಹುಡುಗಿ ನಮ್ಮ ಕರ್ನಾಟಕದಾಗ ತಿಂಗಳದಾಗ ಚೇಂಜ್ ಆಕತ್ತಂದ್ರ ನಿನ್ಗೋಸ್ಕರ ಇಷ್ಟೆಲ್ಲ ಚೇಂಜ್ ಮಾಡಿದ್ರೆ ಏನು ತಪ್ಪಾಯ್ತಾನ ಹುಡುಗಿ? ಹುಡುಗಿ ಸಂಬಂಧ ಜೈ ಅಂದ್ಯಾ, ಅದ್ಯಾವ್ದಪ್ಪ ಯಾವ ಹುಡುಗಿಗೋಸ್ಕರ ಅಂದಿ? ಇಲ್ಲಾರದಾರ ಅಂತಾರು 9 ವರ್ಷ ಆತ್ ನಿನ್ ಮೇಲೆ ತಪ್ಪಾಸ್ ಕೂತ ನೀನ ನನ್ನ ಕನಸಿನ ರಾಣಿ. ಹಾಲ್ ಬಿಟ್ ನನ್ ರಾಜ ಇದೇನಿದು ಬುಟ್ಟಿ ಆಗಿಂದು? ಇದು ಬುಟ್ಟಿ ಅಂದು ನೀ ಕೇಳಿದ್ಯಾ? ಇವು ಹಾಲಿಪಾಕ ಯಾಕೆ ನೀವು ಗಂಟ್ಲ ಮಣಕಾಲ ನಡ ಎಲ್ಲಾ ತರ ಹಿಡಿದಿರ್ತತ್ಲ. ಒಮ್ಮೆ ನಾನು ಹಾಲಿಪಾಕ್ ತಗೊಂಡ್ರ ಸರಳಕತ್ತ ಹುಡುಗಿ ಸರಳಕತ್ತ. ಏ ಕೃಷ್ಣ ಏನದು ಸರಳವಾಗಿ ನಡೆಯೋದು? ಸರಳ ಹೋಗೋದಂದ್ರ ತಪ್ಪು ತಿಳಿಬೇಡ. ನನ್ನ ಹಾಲಿಪಾಕ್ ಒಮ್ಮೆ ನೀ ತಗೊಂಡು ತಿಂದೆ ಅಂದ್ರ ನಿನ್ ಗಂಟ್ಲ ಮಣಕಾಲ ಎಲ್ಲ ತರ ಪೂರ ಕುಲ್ಲಾಕತ್ತ ಹುಡುಗಿ ಸರಳಕತ್ತ. ಏನ್ ಕೃಷ್ಣ ಅದು ಒಳಗ್ ಹಾಕೊಳ್ಳೋದು? ತಪ್ಪು ತಿಳಿಬೇಡ. ಒಳಗ್ ಹಾಕುದತ್ತಂದ್ರ ಹಾಲಿಪಾಕ ಹುಡುಗಿ ಹಾಲಿಪಾಕ ನನ್ನ ಹಾಲಿಪಾಕ ತಗೊಂಡ್ ಜುರು ಸಿಪ್ಪಿದೆ ಅಂದ್ರ ನಿನ್ನ ಮೈ ಒಳಗ ಥಟ ಬಿತ್ತಂದ್ರ ಅವಾಗ ಎಲ್ಲಾ ತರ ನಿನಗ ಕುಲ್ಲಾಕತ್ತ ಹುಡುಗಿ ಮೈ ಒಳಗಿನ ರೋಗ. ಅಷ್ಟೈತೆ ನಿನ್ನ ಹಾಲಿಪಾಕದ ಪವರ್? ಹೌದಾ ಹುಡುಗಿ, ಅಷ್ಟು ಪವರ್ನ ಐತೆ ನಮ್ದು ಹಾಲಿಪಾಕ. ಹಾ ಲವ್ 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 ಅಂತ ಯಾಕೆ ಸಾಯ್ತೀಯೋ ನನ್ನ ದೋಸ್ತ ಅಂತೀನಿ. ಅಲ್ಲ ಲವ್ ಮಾಡಕ ನಿನ್ನ ಬಾಯ ಕಸ ಹಾಕಲಿ. ಲವ್ ಲವ್ ಅಂತ ಯಾಕೆ ಸಾಯ್ತೀಯೋ ಅಂತೀನಿ. ಯಾಕೆ ಲವ್ ಮಾಡಕ ನನ್ನ ಬಿಟ್ಟು ಮತ್ತೆ ಹುಡುಗ ಸಿಗ್ಲಿಲ್ಲ ಏನ್ ನಿನಗ? ನೀನು ಬಿಟ್ಟು ನನಗೆ ಯಾರದಾರ ಗತಿ? ನೀನು ಸೊಲೆಗೆ ನೀನ ನನ್ನ ಕನಸಿನ ರಾಣಿ ಅಂತೂ ನನ್ನ ಕನಸ್ನಾಗ ತುಂಬಿಸಿದೆ ಅಂದಂಗಾಯ್ತು. ನಿನ್ನ ಮನಸ್ಸಿನಾಗ ನಾ ಈಗ ಬರೋಂಗ ಆಕತ್ತ ಹುಡುಗಿ ಬರೋಂಗ್ ಮಾಡ್ತಾನ. ಅಂತೂ ನನ್ನ ನಿನ್ನ ಮನಸ್ಸಿನಾಗ ನನಗೆ ಬಂದಿಲ್ಲೋ ಕೃಷ್ಣ? ಈಗ ಬರೋಂಗ್ ಮಾಡ್ತಾನ ಹುಡುಗಿ. ಮತ್ತೆ ಕಟ್ಟಡ ಹೊಡಿಯಲ್ಲ ಪ್ರೇಮ ಗೀತೆ. ಹೊರಗೆ ನಿನಗ ಮುಗುಲ ತೋರ್ಸಣ ಮಗುಲಿ ಮೋತ್ಯಾಗಿ ಸಿರೋಳದಾಗಿ ಮುಗಿಲು ಮಾರ್ಯಾವ ನೀ ಬಂದು ಮದುವೆ ಮಾಡ್ಕೊರ ಆಕಿನ ಲಕ್ಷ್ಮೀ ಶಿರೋಳ ಹಂತಾಕಿ ಹುಡುಗಿ ಗುಲಗಂಜಿ ಕಣ್ಣಾಕಿ ಚಿಡಿಮಿಡಿ
ಕಣ್ಣಾಗಿ ಬಣ್ಣ ಹಚ್ಚಾಗಿ ಹತ್ತೈತಿ ಚಕ್ರ ಹಚ್ಚನತಿ ಬದುಕ ದುನಿಯಕ ಬಾಳ ಹುಡುಗ ಅವ ಬಾಳ ಹೆಚ್ಚೈತಿ ದಿನ ದಿನಕ ದುನಿಯಕ ಬಾಳ ಹುಡುಗ ಅವ ಬಾಳ ಹೆಚ್ಚೈತಿ ದಿನ ದಿನಕ ಈಗ ಹೆಂಗ ಅನ್ಸುತ್ತ ಹಿಡಿದು ಗುಮ್ಮಂಗ ಅನಿಸುತ್ತ ಕಲ್ಲು ಗಿಚ್ಚ ಡಿಸ್ಕೋ ಬಾರಿಸ್ತಾನ ಕುಣಿತೀರೇನ್ರಿ ಎಡವ್ ಈಗ ಹೆಂಗ ಅನ್ಸುತ್ತ ಲಕ್ಷ್ಮೀ ಶಿರೋಳ ಹಂತಾಗಿ ಹುಡುಗಿ ಗುಣಗಂಜಿ ಕಣ್ಣಾಗಿ ಹೇಳತ್ತೀನಿ ಕೇಳಚಿನ್ನ ತಡೆಯಿನ್ನ ಸ್ವಲ್ಪ ದಿನ ಹೇಳತ್ತಿನ ಕೇಳಚಿನ್ನ ತಡೆಯಿನ್ನ ಸ್ವಲ್ಪ ದಿನ ನಿನ್ನ ಮುಂದೆ ಬಂದ ಗೆತ್ತಿ ಹಾಜರಾತನ ನಿನ್ನ ಮುಂದೆ ಗೆತ್ತಿ ಬಂದ ಹಾಜರಾತನ ಯಾವ್ದೇನ ಬೇಲ್ ಮೇಲ ಹೊರ ಬರ್ತನ ನನ್ನ ಪಿಸ್ತೂಲ ಬುಲೆಟ್ ಅರ್ಬಿ ತರ್ತನ ನಾ ಯಾವ್ದೇನ ಬೇಲ್ ಮೇಲ ಹೊರ ಬರ್ತನ ನನ್ನ ಪಿಸ್ತೂಲ ಬುಲೆಟಿನ ಅರ್ಬಿ ತರ್ತನ ಹೇಳತ್ತಿನ ಪೆಪ್ಸಿ ರೇ ಪೆಪ್ಸಿ ಬೇಗ ಬೇಗ ಅಂತ ತಗೋರಿ ನನ್ನ ಪೆಪ್ಸಿ ಇವಾಗ ತಂದೀನ್ರಿ ಕಲಾದ್ಗಿಂತ್ರ ತಂಪು ಪೆಪ್ಸಿ ತಂಪಾದ ಪೆಪ್ಸಿ ರಾಜಾವಲಿ ರೀ ರಾಜಾವಲಿ ತವರಿ ಗ್ಯಾಸ್ ಒಲಿ ರಿಪೇರಿ ಅಲ್ರಿ ನಾ ಪೆಪ್ಸಿ ಮರ ಅದನ್ರಿ ಪೆಪ್ಸಿ ಮರವ ಯಾಕಂದ್ರೆ ಈ ಜುನೂರು ಊರಾಗ ಪೆಪ್ಸಿ ಮಾರಕತ್ತಿ 10 ವರ್ಷ ಆತ್ರಿ 10 ವರ್ಷ ಆತ ಅವ್ನು ಇಲ್ಲಿ ಊರಾಗ ಪೆಪ್ಸಿ ಮಾರಿ ನನ್ನ ಗಾಡಿ ಸೌಂಡ್ ಕೇಳಿದ್ರ ರಾಜಾವಲಿ ಬಂದ ಅಣ್ಣತಮ್ಮ ಬಂದ ತವರಿ ಬಾ ತಂಗಿ ಬಾ ಅಂತ ಕಾಡಿಸ್ತಾರೆ ಹುಡುಗರು ಕಾಡಿಸ್ತಾರ ಈ ಊರಾಗ ನಾ ವ್ಯಾಪಾರ ಮಾಡಿ ಉದ್ರಿ ಬಾ ಕೊಟ್ಟನ್ರಿ ಉದ್ರಿ ಬಾ ಕೊಟ್ಟನ ಅವ್ನು ಊರಾಗ ಹೋಗಿ ಉದ್ರಿ ಕೇಳಿದ್ರ ಸಂಧಿ ಹಿಡಿದು ಓಡೋಕಾರ್ರಿ ಸಂಧಿ ಹಿಡಿದು ಹೋಗಾರ ಈಗ ಊರಾಗ ವ್ಯಾಪಾರ ಮಾಡೋದು ಬ್ಯಾಡ್ರಿ ಸ್ವಲ್ಪ ಪಲಾಡ್ ಕಡೆ ಹೋಗಿ ವ್ಯಾಪಾರ ಮಾಡಿದತ್ತ ಸ್ವಲ್ಪ ಅಲ್ಲೇನ್ರಿ ವ್ಯಾಪಾರ ಆಗತ್ತ ನೋಡ್ತಾಡ್ರಿ ಇವತ್ತ ಅಲ್ಲ ಅವನು ಪಲಾಡ್ ಕಡೆ ಹೋಗಿ ವ್ಯಾಪಾರ ಮಾಡತ್ತು ಆದ್ರ ಗುಡಿ ಮುಂದೆ ಏನೋ ನಾಯಿಗಳು ತಪ್ಕೊಂಡಿರ್ತಾವಲ್ಲ ಆ ಥರ ಏನು ಅವನು ಯಾರ ತಪ್ಕೊಂಡಿರ್ತಾರಲ್ಲ ಸ್ವಲ್ಪ ಮುಂದಕ್ಕತ್ತ ನೋಡಿರ್ತಾರೆ ಯಾರತ್ ಗೊತ್ತಾಗತ್ತ ಅಲ್ಲೇ ಬಾಲೆ ಕಡೆ ಏ ಮಂಜು ನನ್ನ ಪ್ರೀತಿ ಮಾಡ್ದಂತೇಳಿ ಪರದೇಶಿ ಮಗ ಇವನ್ ಜೋಡಿ ನಿಂತಲ್ಲ ಯಾರಿವ ಏ ಗೋಪ್ಯ ತಪ್ಪು ತಿಳ್ಕೊಬೇಡ ಅಂತೀನಿ ಅವ ಪರದೇಶಿ ಅಲ್ಲ
ಆಲಿಪಾಕ್ ಮಾರವ ಯಾಕಂದೆ ಅವ್ನ ಕಣ್ಣಾಗ ದೂಸ್ ಬಿದ್ದಿತ್ತು ಊದಾಕತೀನಿ ಅಷ್ಟೇ. ಲೇ ನೀ ಸುಮ್ಮನೆ ನಿಂದ್ರಲಿ ಲೇ ಲೇ ಈಗ ಹೆಂಗ್ ಏ ನಾವು ಸುಮ್ಮನೆ ನೀ ಏ ಯಾರ್ಲೇ ಮಗಣ ನೀ ಯಾರ ಏ ಮಗಣ ನೀನಾಗ ನನ್ನ ಹುಡುಗಿ ಮಾಕಣ್ಣಲ್ಲೇ ಮಗಣ. ಲೇ ತಪ್ಪು ತಿಳಿಬೇಡಿ ಪಪ್ಪಸಿ ಮಾರ್ಯವನ ಈ ಊರಿಗೆ ಹೊಸ್ತಾ ಬಂದ ಕಿರಿಕಿರಿ ಕೃಷ್ಣ ಅದನ ಇಡೀ ಜಗತ್ತಿಗೆ ಗೊತ್ತಿಲ್ಲ ಲೇ ನಿನಗ ಗೊತ್ತಿಲ್ಲ ಮಗಣ ಗೊತ್ತಿಲ್ಲ ಅದಕ್ಕೆ ಇವಾಗ ನೋಡ ಏನು ನಿನ್ನ ಹೆಸರು ಕೃಷ್ಣ ಮತ್ ನಿನ್ನ ಹಿಂದ ಮುಂದ ಅಪ್ಪ ಅಮ್ಮ ಯಾರು ಅದಾರಲ್ಲ ಮತ್ತ ಇನ್ನು ಅವನ ಹಿಂದ ಮುಂದ ಇದ್ದು ರಗಡ ಮಂದಿ ಇದ್ರು ಈಗ ಎಲ್ಲಾರು ಕೈ ಕೊಟ್ಟಾರ ಈಗ ಸಿಂಗಲ್ ಓನ್ ಮ್ಯಾನ್ ಅದನ್ ಲೆಪ್ಪ ಓನ್ ಮ್ಯಾನ್ ಅದನ. ಏ ಮಗಣ ನಿನ್ನ ಇಂಗ್ಲೀಷ್ ತೊಗೊಂಡು ನಿನ್ನ ಇದ್ರ ಇಟ್ಕೊಣಿ ಇದು ಹೇಳಿ ಕೇಳಿ ಮಗಣ ಜುನ್ನೂರು ಊರ ಐತಿ ಜುನ್ನೂರು ಊರ ಮಗಣ ಒಂದೊಂದು ಮುಂದೆ ಕೂತ್ ಮುದುಕ್ಯಾರು ಹಿಂದ್ ಕೂತ್ ಮುದುಕೂರು ಕಾಲು ಹೋಗದ್ರ ನೀನು ಇಂಗ್ಲೀಷ್ ಹಿಂದಿ ಎಲ್ಲ ಬಿಟ್ಟ ಮಗಣ ವಾ ಕನ್ನಡಕ ಬರ್ತೀನಿ. ಏ ಯಾಕೋ ಇಬ್ರು ಕೂಡ ಯಾಕೆ ಹೆಂಗ ಜಗಳ ಆಡ್ತೀರಿ ಒಟ್ಟ ಅಂತ? ಏ ನೀ ಸುಮ್ಮನಿದ್ರಲಿ ಈ ನನ್ನ ಮಗಗೆ ಯಾರಂತ ಗೊತ್ತಿಲ್ಲ ಈ ನನ್ನ ಮಗಗೆ ನಾನು ಒಂದು ಕೈ ತೋರಿಸಿ ಬಿಡ್ತೀನಿ ಇವತ್ತು ಯಾರಂತೇಳಿ ತಗೋರಪ್ಪ ಏನ್ ನನಗೇನ್ ತೋರಿಸ್ತಿ ಈಗ 9 ವರ್ಷದಿಂದ ತೋರಿಸಿನ ಮಗನ ಹಾಕಿ ನಾನು ಉದ್ದಂದ ಲೇ ಏನ್ ಲೇದು ಅಂತದ್ 9 ವರ್ಷದಿಂದ ತೋರಿಸಿದ್ ಉದ್ದಂದು ತಪ್ಪು ತಿಳಿಬೇಡ ತಮ್ಮ ತಪ್ಪು ತಿಳಿಬೇಡ ಹಾಲಿಪಾಕ ತೆಗೆದು ತೋರಿಸಿನ ಮಗನ. ಅಯ್ಯಯ್ಯೋ ಆಲಿಪಕ್ಕ ಮಗಣ ನೀ 9 ವರ್ಷದಿಂದ ತೋರಿಸಿದ್ರ ನಾ ಇವಾಗ 9 ನಿಮಿಷದ ಹಿಂದ ತೋರಿಸಿಲ್ಲ ಮಗಣ ಉದ್ದಂದ 9 ನಿಮಿಷದಿಂದ ಇವಾಗ ಯಾವಾಗ ನೋಡಿದ್ಲಪ್ಪ ನೋಡುನು. ಲೇ ಮಗಣ ನಿಂದ 24 ತಾಸು ಅದ ಚಿಂತೆ ಇರ್ತಿ ಅಂತದೇನ್ ತಪ್ಪು ತಿಳ್ಕೊಕೋಬೇಡ ಅದ ಉದ್ದಂದ ಬಡಿಗೆ ಲೇ ಮಗಣ ಬಡಿಗೆ. ಏ ಗೋಪಿ ಕೃಷ್ಣ ಯಾಕೆ ಜಗಳ ಆಡ್ತೀರಿ ಅಂತೀನಿ ಇನ್ನ ನಂದು ಯಾರು ನೋಡೇ ಇಲ್ಲ. ಅತ್ತಿಲುಕ ಮರ್ಯಾದ ಆಯ್ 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 ಏನ ಹುಡುಗಿ ನಿನ್ ಅಂತ ನೋಡುದು ಏನೈತಿ ಈಗ ಬೇಕಾಗಿತ್ತದ ಬುದ್ಧಿ ರೇಟ ನೀನು ಹಂದ ನಾನು ಏ ಹುಡುಗಿ ಏನದು ನಿನ್ ಅಂತ ನೋಡುದು ಏನು ನಮ್ಮಪ್ಪ ಟೇಜ್ರೊಳಗೆ ಹಾಕಿ ಲಾಕ್ ಹಾಕಿಟ್ಟಾನ ಅದನ್ನ ಇನ್ನು ಯಾರು ನೋಡಿಲ್ಲ ತೋರ್ಸಂಗಿಲ್ಲ ಅಂದೆ. ಅಯ್ಯ ಹುಡುಗಿ ನಿಮ್ಮ ಅಪ್ಪ ಟೇಜರ್ ಒಳಗೆ ಲಾಕ್ ಹಾಕಿಟ್ರು ಬಿಡುದಿಲ್ಲ ರಾತ್ರಿ ಹೋಗಿ ಅವ್ನು ಅಟ್ಟು ಕೀಲಿ ಹಾಕಿ ಮುರಿದ ನಿನ್ನ ಹೊತ್ಕೊಂಡು ಒತ್ತಿ ಮೇಲೆ ಇಟ್ಟು ಬಿಡುದಿಲ್ಲ ಗಡ್ಡೆ ಇಟ್ಟು ಬಿಡುದಿಲ್ಲ ನಿನ್ನ ಮಾತ್ರ ಹೊತ್ಕೊಂಡ್ ಬಂದ ಏನ್ ಮಾಡಕ್ಕೆಲ್ಲ ಮಾಡ್ತಿರ್ತ ಈಗ ಹೆಂಗ್ ಅನ್ಸುತ್ತ ಚಲೋ ಅನ್ಸುತ್ತ ಈಗ ಹೆಂಗ್ ಅನ್ಸುತ್ತ ಕಮ್ ಅನ್ಸುತ್ತ ಗಿಚ್ಚ ಡಿಸ್ಕೋ ಲಸ್ಮ ಗೊತ್ತಲ್ರಿ ಲಸ್ಮ ಗೊತ್ತದ ನೋಡ ಇಲ್ಲಿ ಅದಾಳ ಲೇ ಮಂಗ್ಯಾನ್ ಮಗನ ಯಂಗ್ಸ್ಟರ್ಗತ್ತೆ ರಾತ್ರಿ ಹೋಗಿ ತೊಗೊಂಬರವತ್ತ ನಾ ಆಗಲಿನ ಹೋಗಿ ಕೇಳಿ ತೊಗೊಂಬರ್ತಾನ ಮನಿ ಅಕ್ಕ ತೊಗೊಂಬಂದ್ ತೋರಿಸ್ತಾನೆ ಅಂಗಡಿ ಪಾಂಡಪ್ಪ ಮಾವಗ ಮುರಟಿ ಗೋವಿಂದಪ್ಪ ಮಾವನ ಮುಂದೆ ಲೇ ಮಂಗ್ಯಾನ್ ಮಗನ. ಏ ಕದಿಮ ಕಳ್ರ ಅಂತೀನಿ ಅಲ್ಲ ನಮ್ಮ ಅಪ್ಪ ಟೇಜ್ರೆ ಹಾಕಿಟ್ಟಾನ ನೀವು ಬಂದ್ ತಗೊಂಡ್ರ ನಿಮ್ಮ ಸ್ವಂತ ಮುರಿದು ಕಳಿಸ್ತಾನ ಮಕ್ಕಳ್ರೆ ಹುಷಾರ. ನೂಸ್ತೈತೇನ ಕಡಿಯಾಕತ್ತೇನ ನೂಸ್ತೈತೇನ ಏ ಮಂಜು ನಿಮ್ಮ ಅಪ್ಪ ಬರ್ಲಿ ಅವ ಬರಮಟ್ಟ ಹೊಡಿಲ್ಲ ಮತ್ 3 ಮಂದಿ ಕುಡಿ ಒಂದು ಡಿಸ್ಕೋ ಡ್ಯಾನ್ಸ್ ಹಾಗೆ ಒಂದು ಮನಸ್ಸಿನ ಕಾವ
ಕುಡ್ಯಾಕ ಹೋಗ್ಯಾವ ಅವ್ರ ಪುಂಗಿನ ಮುನ್ಕೊಂಡಾವ್ ಏನ್ ಮಾಡ್ಲಿ ಆಮೇಲೆ ರಗಡಿ ಅಬಸಾತನ ಪುಂಗಿ ಮುನ್ಕೊಂಡ್ಬಿಟ್ಟವು ಮಗಳದೈತಿ ಬಾರಿ ಬಣ್ಣ ಒಕ್ಕತ್ತಾವ ಹುಡುಗರ ಕಣ್ಣ ಮಗಳದೈತಿ ಬಾರಿ ಬಣ್ಣ ಒಕ್ಕತ್ತಾವ ಹುಡುಗರ ಕಣ್ಣ ಹೆಂಗ ಮಾಡಲು ನಾ ಎಣ್ಣ ಮಗಳೈತ್ರಿ ಬಾಳ ಬೆರಿಕೆ ಹಾಳಾತು ನಿಮ್ಮ ಅವ್ನ ಹಾಳಾತ ಹೂ ಮಾರ್ಕೊಂಡು ಬಾರವ ಮಗಳ ಅಂದ್ರ ಯಾವ್ದ ಮಂಗ್ಯಾನ ಮಕ್ಕಳು ಜೋಡಿ ಕುಣ್ಯಾಕತ್ತೀವಲ್ಲೋ ನಿಮ್ಮ ಅವ್ನ ಬೇಬರ್ಸಿ ಅಂತಾಕಿನ ಏ ಏಳ್ರಾಗ ಹುಟ್ಟಿದವ್ ನನ್ಬೇಡ ನಿಮ್ಮ ಅವನ ಬಾಚಲ್ ಕುಣ್ಯಾಗ ಹುಟ್ಟಿದ್ದ ಅಪ್ಪ ಹೇಳುವ ಮಗಳ ಇವ್ರ ಏನಂದ್ರು ಗೊತ್ತಾ ಅಪ್ಪ ಇವ್ರು ಏನ್ ಮಾಡಿದ್ರು ಅಂದ್ರೆ ಗೊತ್ತಾ ಏನ್ ಮಾಡಿದ್ರವ ಏನ್ ಮಾಡಿದ್ರ ಹೇಳ ಅಪ್ಪ ಇವ್ದನ್ಲ ಗುಂಡಂದು ಕೊಡ್ತೀನಿ ಅಂತಾನ ಇವ್ ನೋಡಿದ್ರ ಉದ್ದಂದು ಕೊಡ್ತೀನಿ ಹಿಡ್ಕೊ ಅಂತಾನ ನಮ್ಮ ಗುಂಡ ಏನವ ಮಗಳದ ಉದ್ದಂದು ಗುಂಡಂದು ಏನದ ಅಂತದ ಯಪ್ಪ ಆಲಿ ಪಕ್ಕ ಪೆಪ್ಸಿ ಲೇ ಬೇಬರ್ಸಿ ನನ್ನ ಮಕ್ಕಳ್ರಿ ನನ್ನ ಮಗಳಿಗೆ ಇದ್ದಿಲ್ಲ ಇದನ್ ಮಾಡತ್ತಿರ್ಲಿ ಒಂದ್ ಒದಿ ಬಾರ್ದ ವಾಯ್ತನ ತಕೊ ನಿಮ್ದ ಮ್ಯಾಗಿಂದು ಹಿಂದಿಂದು ಎಲ್ಲಾ ಕೂಡ್ಯ ಸೋರೋದ್ಲಿ ಮಕ್ಕಳ ಹುಷಾರ್ಲಿ ಬೇಬರ್ಸಿ ನನ್ನ ಮಕ್ಕಳ ಹುಷಾರ್ ನೀವ ಏ ಮ್ಯಾಗ ತಳಗ ಎಲ್ಲಿಯಪ್ಪ ಸೋರುದದು ಇಲ್ಲಿದು ನಿಮ್ಮ ಅವ್ನು ಎಲ್ಲಿ ಸೋರ್ತಿದ್ದಿತ್ತು ಅಪ್ಪ ಇಲ್ಲಿ ನೋಡಿ ಇಲ್ಲಿ ನೀನ್ ಅಲ್ಲಿ ನೋಡಿದ್ರೆ ಇವ್ರು ಹೊಯ್ಕೋತ ಒಳಗೆ ಹೋಗ್ಲೇನು ನೀನು ಅಲ್ಲಿ ನೋಡಿಯ ಕೂದ್ಲ ಆರ್ಸು ಅಪ್ಪ ಲೇ ನನ್ನ ಮಕ್ಕಳ್ರಿ ಅಪ್ಪ ಹೇಳು ಅಪ್ಪ ಹೇಳುವ ನಾ ಚಲೋ ಅಂದಪ್ಪ ಒಳಗ್ ಹಾಕೊಳ್ಳೋದು ಏನವ ಅದು ನಿನ್ ಮೌನ್ ಏನದ ಬಾಯಾಗ ನೀನ್ ಅವನು ಪೆಪ್ಸಿ ನೀ ತಪ್ಪು ಅರ್ಥ ಮಾಡ್ಕೋತೀಯಲ್ಲ ಅಗ್ಗೋ ನಿಮ್ಮ ಅವನ ಹಿಂಗ ಅಂದ್ಯ ನಾ ಏನೋ ಬೇರೆ ಅಂತ ತಿಳ್ಕೊಂಡಿದ್ನಿ ಹಿಂಗ ನಿಂತ ನನ್ನ ಮರ್ಯಾದೆ ಕೇಳ್ತಿ ಬರೋ ನಿಮ್ಮ ಅವನ್ ಹೋಗೋಣ ಬಾ ಬರ್ಲಾ ಬರುವ ಹೋಗೋಣ ಬಾ ಬರ್ಲಾ ಹೋಗಬೇಡ ಟೆಡಂ ಹೋಗೋದು ಓಕೆ ನಿನ್ನ ತಿಂಡಿ ಯಾರು ಇಟ್ಟಿರ್ಬೇಕು ಕರ್ಮಾರ ಅವನು ಹೊಟ್ಟೆ ಜಿಗಿಸ್ಕೋತ ಮತ್ತ ತಿಂಡಿ ಮಾರಕ್ಕೆ ತಗೋ ಹೋಗಿ ಹೋಗಿ ನನ್ನಾಕಿ ನನ್ನಾಕಿ ಬಂಗಾರ ಬನದಾಕಿ ಗುರುಕಿ ನೀ ಅಂಜುಗುರುಕಿ ಆಗಬೇಡ ಜನ ಬೆರಕಿ ಪರಿವಾಳನಿ ನನ್ನ ಜೀವಾಳನಿ ಬೆಳಗಿನಿಗೆ ಬೀಳುವ ನೀರಾಹನಿ ಬಗೆನಸ ಹುಡುಗ ಹಾಕಿ ಕುದುಸ ಸಡ್ಡಿಗೆ ಕರಸ ಮಾಡಿ ನೀ ತಿನಸ
ಚೆಂಡಿತ್ತಂದ್ರ ಸಾಕು ಅಂಟ್ಲಕ್ಕೆ ಚೆಂಡಿತ್ತಂದ್ರ ವಾರದಲ್ಲಿ ಕೃಷ್ಣ ಹೋಗೇ ಬಿಟ್ಲಲ್ಲಿ. ಹೋಗ್ಲಲ್ಲಿ ಅಪ್ಪ, ಇವತ್ತು ಎಲ್ಲಿ ಸಿಗ್ತಾಳತ್ತಿ ನೀನು? ನಾಳೆ ಮೊದಲು ಜ್ಯೋತಿ ತೆಕ್ ಬರಬೇಕ. ನಿಂಗಾಬ್ ಸರ್ ಅಂತಲ್ಲಿ ಭೇಟಿ ಹಾಕಿ ಬಂದಾಗ ಅವಾಗ ಹೊಡೆದ್ರಾತ. ನಾಳೆ ಮುಂದೋಗಿ ಸಿಗ್ತಾ ಇರ್ತೀವಿ ಮಣ. ನಿಂದು ಹೊಸ ಕಾರ್ ಐತೆ, ಬಿಟ್ಟು ಬಿಟ್ಟು ಹೋಗಿದ್ದಿಲ್ಲ ಮಗನ. ನಂದು ಗಾಡಿ ಇಲ್ಲ ಏನಿಲ್ಲ. ನಾನು ಕಾರ್ ಗಾಡಿ ಐತೆ ತಿನ್ನಾಕ್ ಬಿಟ್ಟು ಹೋಗ್ಲಿ ಅಪ್ಪ. ನೀ ನನ್ನ ಪ್ರಾಣದ ದೋಸ್ತ ಇದ್ದೀನ. ಇವತ್ತು ಆಕಿಗಿನ ಸಲುವಾಗಿ ಯಾಕೆ ಇಬ್ರು ಜಗಾಡ್ಬೇಕು? ಇವತ್ತೆಲ್ಲ ನಾಳೆ ಸಿಗ್ತಾಳ. ಆಕೆ ಯಾರು ಗೆಲ್ತಾರ ಅವ್ರ ಮದುವೆ ಆಗಲಿ. ಹಂಗಾರ ಕೊಟ್ಟ ಮಾತು ಯಾವತ್ತು ಮರಿಬೇಡ. ಹಾಕ್ಬಿಡಿ ಹಂಗಾರ. ಕುಚುಕೋ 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 ಚಟಿ ಬೋಟಿ ಕುಚುಕೋ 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 ಹೋ ಗಯಾ जीवन गया दिल शान बनो हो गई तुमनी जाति बनो कुचुको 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 ये चटी बोटी कुचुको ये सत्ता रात कुचुको हो गया जीवन गया दिल शान बनो हो गई तुमनी जाति बनो तुमनी जाति बनो तुमनी जाति बनो ಹಾ ಲಕ್ಷ್ಮಿ, ಲಕ್ಷ್ಮಿ, ಹಣವನ್ನು ತೆಗೆದುಕೊಂಡು ಬಾರೆಲ್ಲ ಊಟ. ರೀ, ಹಣ ಎಲ್ಲ ಈ ಬ್ಯಾಗಲ್ಲಿದೆ. ಮೊದಲು ಬೇಗ ಪೋಸ್ಟ್ಗೆ ಹೋಗಿ ಹಣನ ಹಾಕಿ ಬರ್ರಿ. ಯಾಕಂದ್ರೆ ಮೈದನಿಗೆ ಎಷ್ಟು ಅರ್ಜೆಂಟ್ ಇದೀನೋ ತಗೊಳ್ಳಿ. ಈ 50,000 ಹಣವನ್ನು ಮನೆಯಲ್ಲಿ ಜೋಪಾನವಾಗಿಡು. ಈ 50,000 ಹಣವನ್ನು ಪೋಸ್ಟಿಗೆ ಕಳಿಸಿ ಬರುತ್ತೇನೆ. ಆಯ್ತು. ಚಂದ್ರು, ಯಾಕಪ್ಪ ತಮ್ಮ ಯಾವಾಗ ಈಗ ಬಂದೇನು? ಈಗ ಬಂದೆ ಅಣ್ಣ. ಹೇಗಿದೆಯಪ್ಪ? ಈಗ ಬಂದೇನೋ? ಹಾ, ಈಗ ಬಂದೆ ಅತ್ತಿಗೆ. ಚೆನ್ನಾಗಿದ್ದೀನಿ. ಯಾಕಣ್ಣ ಹೀಗೆ ಮಾಡಿದ್ರಿ? ನಾನು ನೌಕರಿಗೆ ಸೇರುವುದು ನಿಮ್ಗೆ ಇಷ್ಟವಿಲ್ಲೇನಣ್ಣ? ಇಷ್ಟವಿಲ್ಲೇನು? ಚಂದ್ರು, ನಿನ್ನ ನೌಕರಿಗೆ ಅಡ್ಡಿ ಆಗುವಷ್ಟು ಕಟುಕ ನಾನಲ್ಲಪ್ಪ, ಕಟುಕ ನಾನಲ್ಲ. ಹಾಗಾದ್ರೆ ನನಗೆ ಹಣ ಯಾಕೆ ಕಳಿಸಲಿಲ್ಲ ಅಣ್ಣ? ಎಷ್ಟೋ ಆದರೂ ನಾನು ತಂದೆ ತಾಯಿ ಇಲ್ಲದ ತಪ್ಪಲಿ ಅಂತ ತಾನೇ? ಇಲ್ಲಪ್ಪ ಚಂದ್ರು, ಇಲ್ಲ. ನಿನ್ನ ನೌಕರಿಗೆ ಅಂತ ಹಣ ಕಳಿಸಬೇಕಂತ ನಾನು ನನ್ನ ನೌಕರಿಗೆ ಸೇರಲು ನನಗೆ ಎಷ್ಟೊಂದು ಕಷ್ಟಪಟ್ಟಿದೆ. ಆದರೆ ನನ್ನ ತಮ್ಮ ದೊಡ್ಡ ನೌಕರಿ ದಸ್ತ ಆಗಬೇಕೆಂದು ಎಷ್ಟೊಂದು ಕಷ್ಟಪಟ್ಟಿದೆ ಗೊತ್ತಾ? ಅದಕ್ಕೆ ಹಣ ಒದಗಿಸಲು ಸ್ವಲ್ಪ ಲೇಟ್ ಆಯ್ತು ತಮ್ಮ, ಲೇಟ್ ಆಯ್ತು. ಚಂದ್ರು, ಕಂಡವ್ರಿಗೆ ಹಣ ಕೊಡಲು ನಿನ್ನ ಹತ್ತಿರ ಹಣ ಇರ್ತದೆ. ನನ್ನ ನೌಕರಿಗಂತ ಕೇಳಿದರೆ 100 ಕಾರಣ ಹೇಳುತ್ತೀಯ. ಚಂದ್ರು, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಪ್ಪ. ನಿಮ್ಮ ಮನೆಯವರು ಹಾಗೆಲ್ಲ ಹೇಳೋದಿಲ್ಲ. ನಿನ್ನ ಕೈ ಮುಗಿತೀರಿ. ದಯವಿಟ್ಟು ಅವರ ಮನಸ್ಸನ್ನ ನೋಯಿಸ್ಬೇಡ ಕಣೋ ನೀನು. ಅತ್ತಿಗೆ ನಿಲ್ಲಿಸು. ಈ ನಿನ್ನ ನಾಟಕ ನನ್ನ ಮುಂದೆ ನಡೆಯೋದಿಲ್ಲ. ಏನು ಹೇಳ್ತಾ ಇದೀಯ ನೀನು? ಇಲ್ಲಿ ನಡೀತಿರೋದು ನಾಟಕನ ಹಾಗಿದ್ರೆ. ಲಕ್ಷ್ಮಿ, ನೀ ಈ ಕಡೆ ಬಾ, ನಿನಗೆ ಗೊತ್ತಾಗೋದಿಲ್ಲ. ನಮ್ಮನ್ನೇ ಬೇದ ಹೋಗಲಿ. ನಮ್ಮ ಜೋಳದ ಗೂಡು ಸುಟ್ಟು ಬಿಸಿ ಅವನಿಗೆ ಹೇಳಿ ಮನಸ್ಸಿಗೆ ಬೇಜಾರ ಮಾಡಬೇಡ. ಇನ್ನಷ್ಟು ನಮ್ಮನ್ನ ಬೇದ ಹೋಗಲಿ ಲಕ್ಷ್ಮಿ, ಬೇದ ಹೋಗಲಿ. ಹಾ ಚಂದ್ರು, ಹೊರಡುತ್ತೇನಪ್ಪ. ಹೌದು, ನಾನು ಈಗಲೇ ಹೋಗಬೇಕು. ನನಗೆ ಹಣ ಕೊಡಿ. ತೆಗೆದುಕೊಳ್ಳು ಚಂದ್ರು. ಒಳಗಡೆ ಬಂದು ಸ್ವಲ್ಪ ಊಟನಾದ್ರೂ ಮಾಡಿಕೊಂಡು ಹೋಗು ಚಂದ್ರು, ಊಟನಾದ್ರೂ ಮಾಡಿಕೊಂಡು ಹೋಗು. ಯಾರಿಗೆ ಬೇಕು ಆ ನಿನ್ನ ಊಟ? ಯಾವ್ದಾದ್ರು ಕರೆದು ಬೀದಿ ನಾಯಿಗೆ ಹಾಕು. ನಾನಿನ್ನು ಹೋಗಿ ಬರ್ತೇನೆ. ಗುಡ್ ಬಾಯ್. ಲಕ್ಷ್ಮಿ, ನನ್ನ ತಮ್ಮ ಹೇಗೆ ಮಾತನಾಡಿ ಹೋದ ನೋಡಿದ್ಯಾ? ಲಕ್ಷ್ಮಿ, ನನ್ನ ತಮ್ಮನಿಗೆ ಕೊಟ್ಟ ಕೈ ತುತ್ತಿನ ಊಟ ಇಂದು ಬಿಸದ ಊಟ ಆಯ್ತಾ? ಲಕ್ಷ್ಮಿ, ನಾನು ತುತ್ತು ಮಾಡಿದ ಉಣಿಸಿದ
ಸಹಿಸಿಕೊಳ್ಳಲಿ ಲಕ್ಷ್ಮಿ, ಸಹಿಸಿಕೊಳ್ಳಲಿ. ನನ್ನ ಜೀವನವನ್ನೇ ಕತ್ತಲಾಗಿ ಹೋಯಿತು ಲಕ್ಷ್ಮಿ, ಕತ್ತಲಾಗಿ ಹೋಯಿತು. ದಯವಿಟ್ಟು ಹಾಗೆಲ್ಲ ಮನಸ್ಸಿಗೆ ನೋವು ಮಾಡ್ಕೋಬೇಡ್ರಿ. ಏನೋ ಕೋಪಿಸ್ಕೊಂಡು ಹಣದ ತೊಂದರೆ ಇದೆಯಲ್ಲ ಅದಕ್ಕೋಸ್ಕರ ಹಾಗೆ ಹೇಳಿರ್ಬೋದು. ನೀವು ಮಾತ್ರ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡಿ ಅಂದ್ರೆ. ಹಾ, ನನ್ನ ತಮ್ಮ ತಿಳಿಯದೆ ಮುಗ್ಧ ಸ್ವಭಾವನ. ಹಾ ಲಕ್ಷ್ಮಿ, ನಂದೇ ತಪ್ಪು. ನಾನು ಎಲ್ಲಾದರೂ ಜೀತ ನಿಂತು ಅವನಿಗೆ ಹಣ ಕಳಿಸಬೇಕಿತ್ತು. ನನ್ನ ತಮ್ಮ ತಿಳಿಯದೆ ಮುಗ್ಧ ಸ್ವಭಾವದವನು ಲಕ್ಷ್ಮಿ, ಸ್ವಭಾವದವನು. ಹಾ ಲಕ್ಷ್ಮಿ, ನಾನು ಹೋಗಿ ಬರುತ್ತೇನೆ ಲಕ್ಷ್ಮಿ, ಹೋಗಿ ಬರುತ್ತೇನೆ. ಅಲ್ಲ ಅಂದ್ರೆ ಒಂದ್ ಸ್ವಲ್ಪ ಊಟ ಮಾಡ್ಕೊಂಡ್ರೆ ಹೋಗ್ಬೋದಾಗಿತ್ತಲ್ಲ. ಈಗ ಬೇಡ ಲಕ್ಷ್ಮಿ, ಈಗ ಬೇಡ. ನಂದು ಬರೋದು ಲೇಟ್ ಆದ್ರೂ ಹೊಲ ಕಡೆ ಬುತ್ತಿ ಕಟ್ಕೊಂಡ ಬಾ, ಅಲ್ಲೇ ಇಬ್ಬರು ಊಟ ಮಾಡೋಣ ಬಾ ಲಕ್ಷ್ಮಿ, ಬಾ. ಆಯ್ತು ಅಂದ್ರೆ ನೀವ್ ಹೋಗ್ರಿ, ನಾನು ಬುತ್ತಿ ಕಟ್ಕೊಂಡು ಅಲ್ಲಿಗೆ ಬರ್ತೀನಿ. ಹೀಗೆಯಾತಗೆ ಬದುಕು ದೇವ, ಯಾಕೋ ಏನೋ ಚಂದ್ರನ ವರ್ತನೆ ಮಿತಿ ಮೀರ್ತಾ ಇದೆ. ಒಟ್ಟಲ್ಲಿ ಅಣ್ಣ ತಮ್ಮಂದ್ರ ಮಧ್ಯ ವಿರಸಬಾರ್ದೆ ಒಡ ಹುಟ್ಟಿದವರು ಒಂದಾಗಿ ಬಾಳಿದ್ರೆ ಅಷ್ಟೇ ಸಾಕು ಭಗವಂತ, ಅಷ್ಟೇ ಸಾಕು. ಏ ಶಿವ್ಯ, ನಾನೇ ಸರದಾರ ಅಟ್ಟಾಸದ ಮೆರೆತಿಲ್ಲ ಮಗನ. ಇಂದಿನ ಚಕ್ರ ಯುವಾಗದಲ್ಲಿ ಸಿಕ್ಕು ನರಳಿ ನರಳಿ ಸಾಯುವಂತೆ ಮಾಡಿದೆ. ಆಮೇಲೆ ನಿನ್ನ ಹೆಂಡತಿ ಲಕ್ಷ್ಮಿ ರವಿವರ್ಮ ಕಿತ್ತ ಚಿತ್ರವಂದರು ನೀನೆ. ಆ ಚಕನಾರು ಕೆತ್ತಿದವರ ಶಿಲ್ಪಿ ಅಂದರು ನೀನೆ. ಸುರಲೋಕದ ಸುಂದರಿ ಎಂದರು ನೀನೆ. ಅಂತರಿಸಿ ಬರುತ್ತೆ ನನ್ನ ಇವತ್ತು ನಾನು ಕಚ್ಚಲೇಬೇಕು. ಹೋ ಎತ್ತ ಕಡೆ ಒಂದು ಯಾವುದೇ ಒಂದು ಹೆಣ್ಣು ಬರ್ತಿದೆ, ಬರಲಿ ಬರಲಿ. ಯಾರು? ಹೌದು, ನಾನೇ ಲಕ್ಷ್ಮಿ. ಯಾಕೆ ನಿಮ್ಮ ಕಣ್ಣು ಕಾಣಿಸೋದಿಲ್ವೇ? ಲಕ್ಷ್ಮಿ, ಪ್ರೇಮದ ಅಲೆಯಲ್ಲಿ ಬಿದ್ದ ಈ ಪ್ರೇಕನಿಗೆ ಕಣ್ಣು ತುಂಬಾ ನೀನೇ ತುಂಬಿಕೊಂಡಿರುವಾಗ ನನಗೆ ದಾರನೆ ಕಲಸ್ಮಿ, ದಾರನೆ ಕಾಣ್ತಾ ಇಲ್ಲ. ಲಕ್ಷ್ಮಿ, ನಾನು ಆಸೆ ಪಟ್ಟಂತೆ ನೀ ನನ್ನ ಮಂಚದ ರಾಣಿ ಆದರೆ ನಾನೇ ಸುರಿಸುವೆ ಮುತ್ತಿನ ಹೂ ಮಳೆ. ಏ ದೇವೇಂದ್ರ, ಏನೋ ಬೊಗಳ್ತಾ ಇದೀಯಾ ನೀನು? ಸುಮ್ನೆ ಒಳ್ಳೆ ಮಚಿಂದ ದಾರಿ ಬಿಡು. ದಾರಿ ಬಿಡು. ಲಕ್ಷ್ಮಿ, ಈ ತೊಂಡೆಯನ್ನು ತುಡಿಯನ್ನು ಕಚ್ಚಿ ಒಮ್ಮೆ ಮುದ್ದಾಡಲೇ ನಿನಗೆ ದಾರಿ ಬಿಡುತ್ತೇನೆ. ರಾಕ್ಷಸ, ಬೀದಿಲ್ ಹೋಗೋ ಒಂಟಿ ಹೆಣ್ಣನ್ನ ತಡೆದು ಕೆಣಕಿ ಮಾತಾಡ್ಸಿದ್ಯಲ್ಲ, ನೀನ್ ಯಾವ ಗಂಡಸೋ ಮೂರ್ಖ?
ಏ ಹೇಳಿ, ದೇವಲೋಕದ ಸುರಸುಂದರ ಚಲ್ಲಾಟಾಡಿ ಬಂದ ಈ ದೇವೇಂದ್ರನಿಗೆ ನೀ ಯಾವ ಲೆಕ್ಕಲೇ ಹೇಳಿ? ಸೋಮನ ಮಾತಿಗೆ ಒಪ್ಪಿ ಬಂದರೆ ಸರಿ, ಇಲ್ಲವಾದರೆ ನೀನು ಒಟ್ಟರ ಬೆಟ್ಟು ನಡೆದೋಗುತ್ತೆ ಅಚ್ಚರ. ಏಯ್ ಸುಮ್ಮನೆ ದಾರಿ ಬಿಟ್ರೆ ಸರಿ, ಇಲ್ದೆ ಹೋದ್ರೆ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ ಎಂಬುದು ನಿನಗೆ ಗೊತ್ತಿರಬೇಕಲ್ಲ. ನೀನು ಹೀಗೆ ಮಾಡಿದ್ಯಾದ್ರೆ ಮಗನೇ, ನಿನ್ನ ಪೋಲಿಗೆ ನಾನು ಚಂಡಿ ಚಾಮುಂಡಿ ಆಗ್ತೀನಿ, ಎಚ್ಚರ. ಏ ಲಕ್ಷ್ಮಿ, ನನಗೆ ಹಿಂದಾಗಿ ಹೋದ ಘಟನೆಗಳಲ್ಲಿ ಎಚ್ಚರ ಹೇಳಬೇಡ. ನನಗೆ ಆಗಿ ಹೋಗಿದ್ದು ಬೇಕಾಗಿಲ್ಲ, ನನಗೆ ಈಗ ನಡೆದು ಅಷ್ಟೇ ಬೇಕು. ಒಳ್ಳೆ ಮಾತಿಂದ ಬಂದರೆ ಸರಿ, ಇಲ್ಲವಾದರೆ ಏಯ್ ಮೊಚ್ಚ ಬಾಯಿನ ಕಂಡಿದ್ದೀನಿ, ನನ್ನ ಮುಟ್ಟಿ ನೋಡು ಗತಿ ಏನಾಗುತ್ತಂತ. ನಿನ್ನ ರಾಮಾಯಣನ ಕೇಳಿಲ್ವೇನೋ? ನೋಡು, ಸೀತೆನ ಅಪರಿಸಿದ್ದಕ್ಕೆ ರಾವಣನ ಗತಿ ಏನಾಯ್ತು, ಅದರಂತೆ ನನ್ನ ಮುಟ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದ್ರೆ ನಿನ್ನ ಗತಿನೂ ನನ್ನ ತಂಟೆಗೆ ಬಂದ್ರೆ ಅದೇ ಆಗುತ್ತೆ. ಏ ಹುಚ್ಚೇನೆ, ಎಲ್ಲಿ ಸೂಯಿನ ಕೊಪ್ಪಿದ ಮಾತವನು. ಹಿಂದೆ ಆದ ಘಟನೆಗಳು ನನಗೆ ಎಚ್ಚರ ಹೇಳಬೇಡ. ನನಗೆ ಆಗಿ ಹೋಗಿದ್ದು ಬೇಕಾಗಿಲ್ಲ. ಲಕ್ಷ್ಮಿ, ನೀ ನನ್ನ ಮಂಚದ ರಾಣಿಯಾದರೆ ನನ್ನ ಇಡೀ ಆಸ್ತಿ ಹೆಸರಿಸುತ್ತೇನೆ. ಅಷ್ಟೇ ಯಾಕೆ ಈ ಊರಿಗೆ ನಾನು ನಾಯಕನಾಗಿ ಮಾಡುತ್ತೇನೆ. ಅನ್ಯಾಯವಾಗಿ ಗಳಿಸಿದ್ಯಲ್ಲ ಆ ನಿನ್ನ ಆಸ್ತಿ, ಅಂತಸ್ತು, ಐಶ್ವರ್ಯ ಕೇವಲ ನನ್ನ ಗಂಡಿನ ಕಾಲಿನ ಧೂಳಿಗೆ ಸಮಾನ. ಎಲ್ಲಿ ಸೂಯಿನ ಕೊಪ್ಪಿದ ಮಾತವನ್ನು. ಇಂದು ನಾ ಕೊಟ್ಟ ಹಣದಿಂದ ಬಂದು ಬೀಳುವೆ ನನ್ನ ಹೂವಿನ ಮಂಚದ ಮೇಲೆ. ಸರಿ ಆಚೆ ದೇವೇಂದ್ರ, ನೋಡು ನಿನ್ನ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನನ್ ದಾರಿ ಬಿಡು, ಏನು ಮಾಡ್ಬೇಡ. ಲಕ್ಷ್ಮಿ, ನೀನು ಒಂದು ಮದುವೆ ಆದ ನನಗೆ ಚೆನ್ನಾಗಿ ಗೊತ್ತು. ಒಂದೇ ಒಂದು ಸಾರಿನ ಕಾಮದಾಸನ ತಿಳಿಸಿದರೆ ಇಲ್ಲಿ ನಡೆದ ವಿಷಯ ನಾನು ಯಾರು ಹೇಳ ಲಕ್ಷ್ಮಿ, ಯಾರು ಹೇಳಲ್ಲ. ಬಾರೇ ಬಾ. ದೇವೇಂದ್ರ, ನಾನೀಗಾಗ್ಲೇ ಮದುವೆ ಆಗಿರೋ ಹೆಣ್ಣು, ದಯವಿಟ್ಟು ನಂಗ್ ದಾರಿ ಬಿಟ್ಬಿಡು, ಏನು ಮಾಡ್ಬೇಡ. ನೋಡು, ನೀನು ಅದನ್ನ ಮರ್ತು ನನ್ನ ಮುಟ್ಲಿಕ್ಕೆ ಪ್ರಯತ್ನ ಪಟ್ಟಿದ್ಯಾದ್ರೆ ಈ ಸಮಾಜದ ವೀರ ಗರಿತಿಯರು ನಿನ್ನ ಸುಮ್ಮನೆ ಬಿಡ ಮಾತೇ ಇಲ್ಲ. ಸಮಾಜ ಏ ಲಕ್ಷ್ಮಿ, ಇದು ಒಂದು ಮೂರ್ಖ ಸಮಾಜ. ಈಗಿನ ಸಮಾಜದಲ್ಲಿ ಎಂತ ಗರ್ತರ ಗೊತ್ತಾ? ಆಗಿನ ಗರ್ತರ ಕಟ್ಟಿ ವರ್ಣ ಮಾಡುತ್ತಾನೆ ಸರಿಯಾಗಿ ಕೊಡುತ್ತಲೇ ಹೇಳಿ. ಜೀವಕ್ಕೆ ಜೀವ ಆಗಿರುವ ಅಣ್ಣ ತಮ್ಮಂದರನ್ನು ಅಗಲಿಸಿ, ಅಣ್ಣನ ಹೆಂಡತಿಯನ್ನು ಮೈದನ ಮೇಲೆ ಮನಸ್ಸು ಸರಿಸಿ ಕಾಮದಾಟ ಕೆಲವು ಹೆಣ್ಣು ಬಿಟ್ಟಿಲ್ಲ ಈಗಿನ ಹಾಳು ಸಮಾಜದಲ್ಲಿ. ಅಕ್ಕ ಆದವಳು ಗಂಡನ ಬಿಟ್ಟು ತವರ ಮನೆಗೆ ಬಂದು ಸ್ವತಃ ತಮ್ಮನ ಕೊಂದ ಹೆಣ್ಣು ಬಿಟ್ಟಿಲ್ಲ ಈಗಿನ ಮೂರ್ಖ ಸಮಾಜದಲ್ಲಿ. ಕಾಲೇಜ್ಗೆ ಹೋಗಿ ಬರುತ್ತಂತ ಹೇಳಿ ಬಣ್ಣ ಬಣ್ಣ ಡ್ರೆಸ್ ಹಾಕಿಕೊಂಡು ಮೆಣ್ಣಿಗೆ ಫೋನ್ ಹಚ್ಚಿ ಕರೆಸಿ ಸರ್ಸಲ್ಲ ಪಾಡು ಬರುವ ಹುಚ್ಚ ಇಟ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಮೇಲೆ ನೀನು ಸಮಾಜದ ಗರತಿ. ಲೇ ಲಕ್ಷ್ಮಿ, ಗರತಿಯ ಸೋಗು ಹಾಕಿನಿಂದ ತಪ್ಪಿಸಿಕೊಂಡೋಗಲು ಸಾಧ್ಯವಿಲ್ಲ. ಬಾರ್ಲೇ ಬಾ. ಹುಚ್ಚು ಕಾಮುಕ, ನಿಜವಾಗಿಯೂ ನೀ ಸುಂಟ ಹೋಗ್ತೀಯ ಕಣ. ಆದ್ರೆ ನನ್ನನ್ನ ಕಾಪಾಡೋದಕ್ಕೆ ಒಬ್ಬ ಯುಗ ಪುರುಷ ಬಂದೇ ಬರ್ತಾನೆ, ಯುಗ ಪುರುಷ ಬಂದೇ ಬರ್ತಾನೆ. ಆದ್ರೆ ಹೆಣ್ಣಿನ ಸೆಡಲೆ ಸುಟ್ಟು ಹೋಗ್ತೀಯಾ? ಹುಷಾರ್. ಏ ಲಕ್ಷ್ಮಿ, ಇದು ಒಂದು ಕರುಣೆ ಇಲ್ಲದ ಕಲಿಯುಗ. ಈ ಕಲಿಯುಗದಲ್ಲಿ ನನ್ನ ಎದುರ ಕೊಂದರೆ ಒಂದು ಹುಲ್ಲು ಕಡಿಮೆ ಸಾಗೋಲ್ಲ. ಅಂದ ಮೇಲೆ ನಿನ್ನ ಕಾಪಾಡಕ್ಕೆ ಯಾವ ನನ್ನ ಮಗ ಬರ್ತಾನೆ ನಾನು ನೋಡೇ ಬಿಡ್ತೀನಿ. ಬಾರೇ ಬಾ. ಮಗನೇ, ಯಾವನಲ್ಲಿ ನೀನು ಯಾರಲ್ಲಿ? ನನ್ನ ಸುಂದರ ಸರಸಲಕ್ಕೆ ಅಡ್ಡ ಕೊಣ್ಣೆ ಅಲ್ಲ ಹೇಳಿ ನಿತ್ಯ ನಿಮ್ಮಂತವ್ರು ರುಂಡ ಚಂಡವ್ರವರೇ ಈ ಜಯ ಸೂರ್ಯ. ಜಯ ಸೂರ್ಯ. ಏ ಸೂರ್ಯ, ನಾನು ಯಾರು ಅಂತ ಗೊತ್ತರೆ ಮೊದಲಿಗೆ ಬರ್ತಿದ್ದಲ್ಲ. ಸೋಮ ಬಂದವರಿಗೆ ಸೋಕಲೆಂದು ಮರಳಿ ಹೋಗಲೇ ಮಗನ. ಏ ದೇವೇಂದ್ರ,
ನಾನು ಮರಳಿ ಹೋಗಲು ನೆಪಚಾಂಡನಲ್ಲ. ಭಾರತಾಂಬೆ ಉದರದಲ್ಲಿ ಜನಿಸಿದ ಕನ್ನಡಾಂಬೆ ಆಶೀರ್ವಾದದಿಂದ ನಿತ್ಯ ನಿಮ್ಮಂತವರ ದಬ್ಬಳಿಕೆ ತಡೆದು ನೀವು ಮಾಡುವ ಅಲ್ಕ ಕೆಲಸಗಳಿಗೆ ನಿರ್ಬಂಧನೆ ಮಾಡಿ ಶೌರ್ಯವನ್ನೇ ಮೆಟ್ಟಿ ನಿಲ್ಲವನೇ ಈ ಜಯ ಸೂರ್ಯ. ಲೇ ಸೂರ್ಯ, ಲೇ ಸೂರ್ಯ, ಈ ಊರಿಗೆ ಅಗ್ರಪ್ಪ ಶ್ರೀಮಂತ ದೇವೇಂದ್ರ ಅಂದ್ರೆ ಇಡೀ ಸರ್ಕಾರವೇ ಅಲ್ಲೋಳ ಕಲ್ಲೋಕತ್ತದೆ. ಆಮೇಲೆ ನೀನು ಒಂದು ಕಣ್ಣಲ್ಲಿ ಒಂದು ನರ್ಜುಲೆ ನರ್ಜು. ಏ ದೇವೇಂದ್ರ, ಅದೇ ನಡೆದು ನಿನ್ನ ಕಣ್ಣಲ್ಲಿ ಬಿದ್ದರೆ ಎಷ್ಟು ಕಷ್ಟ ಆಗುತ್ತದೆ ಎಂಬ ಯೋಚನೆ ಮಾಡ ಮಗನ. ಬಾಳು ನನ್ನ ಮಾತಿಗೆ ನಾ ಕೆಲಸ ಕೊಡುದಿಲ್ಲ. ಹೆಚ್ಚಿನ ಕೆಲಸ ನನ್ನ ಕೊಡ್ಲಿನ ಮಾಡ್ತದ ಮಗನ. ಹುಷಾರ್. ಏ ಸೂರ್ಯ, ಇಂದು ಈ ಸುರ ಸುಂದರ ಕಾಪಾಡದ ಕೆಲಸ ತಿಳಿಬೇಡ. ಅಂದು ನನ್ನ ತಂಗಿಗೆ ಅವಮಾನ ಮಾಡಿದ್ದು ನಾನು ಇನ್ನೂ ಮರ್ತಿಲ್ಲ ಸೂರ್ಯ, ಇನ್ನೂ ಮರ್ತಿಲ್ಲ. ಹೊತ್ತಿನ ಮಗಿ ಸರ್ಪನು ಬಡದೆಬ್ಬಿಸಿದೆ. ಆ ಸರ್ಪದನ್ನು ಯಾವತ್ತಿನ ಕಚ್ಚತಂತ ಹೇಳಕ ಬರೋದಿಲ್ಲ. ಹೋಗಿ ಬರ್ತಾನೆ ಜಯ ಸೂರ್ಯ, ಹೋಗಿ ಬರ್ತಾನೆ. ಏ ಲಕ್ಷ್ಮಿ, ಇನ್ನೊಂದು ಬಾರಿ ಸಿಕ್ಕಾಗ ನಿನ್ನ ಶೀಲ ಹೋಗೋದು ಹರ ಹರ. ಅವನು ಮೊದಲೇ ತುಂಬಾ ಕ್ರೂರಿ. ಸ್ವಲ್ಪ ಹುಷಾರಾಗಿರೋದು ಒಳ್ಳೇದು. ಹೌದು, ನೀವ್ ಯಾರು? ನಿಮ್ ಹೆಸರೇನು? ಈ ಊರಲ್ಲಿ ನಿಮ್ಮನ್ನ ಇವತ್ತು ನೋಡ್ಲೇ ಇಲ್ವಲ್ಲಪ್ಪ? ನೋಡಿ ಅಮ್ಮ, ನಾವು ಈ ಊರಿನಲ್ಲಿ ಬಿದ್ದು ಬಹಳ ದಿವಸ ಆಯ್ತು. ನೀವು ನಮ್ಮನ್ನೇ ನೋಡಿದಂತೆ ಕಾಣೋಲ್ಲ. ನಾನೊಬ್ಬ ಅನಾಥ, ನನಗೆ ನನ್ನವರು ಅಂತ ಯಾರಿಲ್ಲ. ಹೌದು, ನೀವು ಯಾರು ಅಮ್ಮ? ನೋಡಪ್ಪ, ನನ್ನ ಹೆಸರು ಲಕ್ಷ್ಮಿ ಅಂತ. ಈ ಊರಿನ ನಗರದ ನಾಯಕ ಶಿವಣ್ಣ ಅವರ ಧರ್ಮ ಪತ್ನಿ ನಾನು. ಅಂದ್ಹಾಗೆ ನೀ ಎಲ್ಲಿ ಕೆಲಸ ಮಾಡ್ತಿದ್ಯಾ? ಎಲ್ಲಿದೀಯಪ್ಪ? ನನಗೆ ಅಂತ ಯಾವ ಕೆಲಸ ಇಲ್ಲಮ್ಮ. ಈ ಧರ್ಮದಲ್ಲಿ ಯುದ್ಧ ಆಡಲು ಬಂದ ಹಸದೆಯ ಪುಲೆ. ಹೋಗ್ಲಿ ಬಿಡು ಸೂರ್ಯ. ಅಂದ್ಹಾಗೆ ಇನ್ನು ಮುಂದೆ ನೀನು ನಮ್ಮೆಲ್ಲರ ಜೊತೆಗೂ ನಮ್ಮ ಮನೇಲಿ ಇರಬಹುದಲ್ಲಪ್ಪ? ಆಯ್ತಮ್ಮ, ನಾನು ನಿಮ್ಮ ಮನೆಗೆ ಬರುತ್ತೇನೆ. ಆದರೆ ಈಗಲ್ಲ, ನಾನು ಮಾಡಬೇಕಾದ ಕೆಲಸ ಬಾಳಿದೆ. ನನ್ನ ಮನೆ ತನಕ ಬೆಂಕಿ ಇಟ್ಟ ಹಾರಾಡುತ್ತಿರುವ ಆ ನರ ರಾಕ್ಷಸರ ಕತ್ತೆ. ಆಮೇಲೆ ನಿಮ್ಮ ಮನೆಗೆ ಬರ್ತೇನೆ. ಇದು ನನ್ನ ಗುರಿ, ನನ್ನ ಹೆತ್ತ ತಾಯಿಯ ಕೊನೆ ಆಜ್ಞೆ. ಆಯ್ತಪ್ಪ, ಹಾಗೆ ಆಗ್ಲಿ. ಆದಷ್ಟು ಬೇಗ ನಿನ್ನ ದಾರಿಯ ಆ ಗುರಿ ಸುಗಮವಾಗಿ ಸಾಗ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. ಆದ್ರೆ ಒಂದು ಮಾತು, ಯಾವುದೇ ಕಾಲಕ್ಕೂ ಕೂಡ ದುಡುಕಬೇಡ. ದುಡುಕು ಮಹಾ ಕೆಡುಕು ಅಂತ ಹಿರಿಯರು ಹೇಳಿಲ್ವೇ? ದುಡುಕಿ ಕೆಡುಕು ಮಾಡ್ಕೋಬೇಡ ಅಪ್ಪ. ಇಲ್ಲಮ್ಮ, ನಾನು ದುಡುಕಿ ಯಾವ ತಪ್ಪು ಮಾಡಲ್ಲ ರೀ. ಆದರೆ ಈ ಸಮಾಜದಲ್ಲಿ ತೆರೆ ಮರೆಯಲ್ಲಿ ಕುಳಿತು ಹಾರಾಡುತ್ತಿರುವ ನರ ರಾಕ್ಷಸರನ್ನು ಕಚ್ಚಿ ಆಮೇಲೆ ನಿಮ್ಮ ಮನೆಗೆ ಬರುತ್ತೇನೆ ಅಮ್ಮ. ನಾನು ಹೋಗಿ ಬರುತ್ತೇನೆ. ಸರಿನಪ್ಪ, ಹಾಗೆ ಆಗ್ಲಿ. ಅಂದ್ಹಾಗೆ ಇನ್ನೊಂದು ಮಾತು, ಅದು ಇಲ್ಲಿ ನಡೆದಿರೋ ವಿಷಯ ದಯವಿಟ್ಟು ಯಾರಿಗೂ ಹೇಳ್ಬೇಡಪ್ಪ. ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ. ಇಲ್ಲಮ್ಮ, ಇಲ್ಲಿ ನಡೆದ ವಿಷಯ ಯಾರಿಗೂ ಹೇಳುದಿಲ್ಲ. ಆಯ್ತು ನಡಿಯಮ್ಮ. ಅಂದ್ಹಾಗೆ ನನ್ನ ಗಂಡನಿಗಂತ ಬುತ್ತಿ ತಗೊಂಡ್ ಬಂದು ಆ ಮರದ ಕೆಳಗಿಟ್ಟಿದ್ದೆ. ಹೇಗಿದ್ರು ಅಡಿಗೆ ಇದೆ, ಬಾರಪ್ಪ ನೀನು ಊಟ ಮಾಡ್ಕೊಂಡು ನಂತರ ಹೋಗ್ವಂತೆ. ಆಯ್ತು ನಡಿಯಮ್ಮ, ನಮಗೂ ಸ್ವಲ್ಪ ಹಸುವಾಗಿದೆ, ಊಟ ಮಾಡಿದಾರ ಆಯ್ತು. ಆಯ್ತಪ್ಪ. ಎದಿಯಾಗ ಚುಚ್ಚಿದೆಲ್ಲ ಚೂಪಾದ ಡಂಗಳಿ ಮುಳ್ಳ ಎದಿಯಾಗ